ಹರಿ ಓಂ ನಮಸ್ತೆ. ಎಲ್ರಿಗೂ ಸ್ವಾಸ್ಥ್ಯ ಚಿಂತನಂ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಅಡುಗೆ ಮನೆಯಲ್ಲಿ ನಮ್ಮ ಆರೋಗ್ಯಕ್ಕೆ ಹಾನಿ ಮಾಡುವಂಥ ಒಂದು ಶತ್ರು ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ತಿದ್ದೀನಿ. ಅದು ಬೇರೆ ಯಾವುದೂ ಅಲ್ಲ, ಸಕ್ಕರೆ. ವೈಟ್ ಶುಗರ್ ಇಸ್ ದ ಮೋಸ್ಟ್ ಡೇಂಜರಸ್ ಟು ಯೋರ್ ಹೆಲ್ತ್. ಹೇಗಪ್ಪ, ಈಗ ನಮಗೆ ಸಕ್ಕರೆ ಹೇಗೆ ಬರುತ್ತೆ? ಕಬ್ಬನ್ನು ನಾವು ಬೆಳೆದು ಅದರಿಂದ ಜ್ಯೂಸನ್ನು ತೆಗೆದು ಅದನ್ನು ಕುದಿಸಿದಾಗ ನಮಗೆ ಬೆಲ್ಲ ಸಿಗುತ್ತೆ. ದಿಸ್ ಇಸ್ ಹೈಲಿ ನ್ಯೂಟ್ರಿಷಿಯಸ್ ಆ್ಯಂಡ್ ಇಟ್ ಹ್ಯಾಸ್ ವೈಟಮಿನ್ಸ್. ಅಷ್ಟೇ ಅಲ್ಲ, ಅದರಲ್ಲಿ ಮೆಗ್ನೀಷಿಯಮ್, ಪೊಟ್ಯಾಷಿಯಮ್, ಕ್ಯಾಲ್ಶಿಯಮ್ ಎಲ್ಲವೂ ಇದೆ. ಬಟ್ ಶುಗರ್ ಇಸ್ ರಿಫೈನ್ಡ್ ಫಾರ್ಮ್ ಆಫ್ ಜಾಗರಿ. ಅದರಲ್ಲಿ ಸಕ್ಕರೆಯ ಅಂಶ, ಆ ಸ್ವೀಟ್ನೆಸ್ ಒಂದು ಬಿಟ್ಟರೆ ಇನ್ನೇನೂ ಇಲ್ಲ, ವಿಚ್ ಇಸ್ ಅ ಸ್ಲೋ ಪಾಯ್ಸನ್ ಆ್ಯಂಡ್ ಇಟ್ ಮೇಕ್ಸ್ ಅಸ್ ಒಬೀಸ್ ಆ್ಯಂಡ್ ಗೆಟ್ ಅಡಿಕ್ಟೆಡ್ ಟು ಇಟ್. ಅದು ನಾವು ತಗೊಂಡಾಗ ನಮ್ಮನ್ನು ದಪ್ಪ ಮಾಡುತ್ತೆ. ಅಷ್ಟೇ ಅಲ್ಲ, ಅದಕ್ಕೆ ನಾವು ಅಡಿಕ್ಟ್ ಆಗಿಬಿಡ್ತೀವಿ. ಅದಲ್ಲದೆ ಇಟ್ ಸಕ್ಸ್ ಆಲ್ ದ ನ್ಯೂಟ್ರಿಷನ್ ಫ್ರಮ್ ಅವರ್ ಬಾಡಿ. ನಮ್ಮ ದೇಹದಲ್ಲಿರುವಂಥ ಪೌಷ್ಟಿಕಾಂಶಗಳು ಎಲ್ಲವನ್ನು ಹೀರ್ಕೊಬಿಡುತ್ತೆ. ಅದಲ್ಲದೆ ಅಲ್ಲ, ಇಟ್ ಲೀಚಸ್ ಔಟ್ ದ ಕ್ಯಾಲ್ಶಿಯಮ್ ವಿಚ್ ಇಸ್ ಪ್ರೆಸೆಂಟ್ ಇನ್ ಯುವರ್ ಬೋನ್ಸ್, ಜಾಯಿಂಟ್ಸ್ ಆ್ಯಂಡ್ ಟೀತ್. ಸೊ ಕ್ಯಾಲ್ಶಿಯಂ ಅಂಶ ಏನಿದೆ ನಮ್ಮ ಮೂಳೆಗಳು, ಜಾಯಿಂಟ್ಸ್ ಆಗಿರ್ಬೋದು, ಹಲ್ಲುಗಳಲ್ಲಿರುವಂಥ ಕ್ಯಾಲ್ಶಿಯಂ ಪ್ರತಿಯೊಂದನ್ನು ಹೇಗೆ ಈಗ ಇಂಬಳ ಲೀಚ್ ಹೌ ಇಟ್ ಸಕ್ಸ್ ದ ಬ್ಲಡ್, ಸಿಮಿಲರ್ ವೇ ಈ ಸಕ್ಕರೆ ಸಹ ನಮ್ಮಲ್ಲಿರುವಂಥ ಕ್ಯಾಲ್ಶಿಯಂ ಅಂಶವನ್ನು ಹೀರ್ಕೊಬಿಡುತ್ತೆ. ಆ್ಯಂಡ್ ಇಟ್ ಈಸ್ ವೆರಿ ಡೇಂಜರಸ್ ಟು ಅವರ್ ಹೆಲ್ತ್. So there are many brothers and sisters of the sugar. So anything ending with O's, glucose, fructose ಆಗಿರ್ಬೋದು, ಡೆಕ್ಸ್ಟ್ರೋಸ್, ಮಾಲ್ಟೋಸ್. ಸೊ ಯಾವುದೇ ಓಸ್ ಅಂತ ಎಂಡ್ ಆದರೆ ಅದು ಸಕ್ಕರೆ ಒಂದು ಅಂಶ ಅದರಲ್ಲಿದೆ ಅಂತ. ಹಾಗೆ ಎನಿಥಿಂಗ್ ಎಂಡಿಂಗ್ ವಿತ್ ಆಲ್, ಈಥೈಲ್ ಮಾಲ್ಟಾಲ್, xylitol, ಸಾರ್ಬಿಟಾಲ್, ಮಾಲ್ಟಿಟಾಲ್. ಸೊ ಯಾವುದಾದ್ರೂ ಓಲಿಂದ ಎಂಡ್ ಆದಾಗ ಈವನ್ ದಿಸ್ ಕಂಟೆಂಟ್ ಶುಗರ್. ಅಷ್ಟೇ ಅಲ್ಲ, ಶುಗರ್ ಅಂತ ಇದ್ದಾಗ ಎನಿಥಿಂಗ್ ವಿತ್ ಎಂಡಿಂಗ್ ವಿತ್ ಶುಗರ್, ಬೀಟ್ ಶುಗರ್, ಶುಗರ್ ಫ್ರೀ ಅಂತ ಇರ್ತಾರೆ, ಬಟ್ ಇಟ್ ಹ್ಯಾಸ್ ಶುಗರ್. ಆ್ಯಂಡ್ ಸಿಮಿಲರ್ಲಿ ಎನಿಥಿಂಗ್ ಎಂಡಿಂಗ್ ವಿತ್ ಸಿರಪ್, ಗೋಲ್ಡನ್ ಸಿರಪ್, ಕಾರ್ನ್ ಸಿರಪ್, ಕಾರ್ನ್, ರೈಸ್ ಬ್ರೇನ್, ರೈಸ್, ಓಟ್ಸ್, ಆಲ್ ದೀಸ್ ಆರ್ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ಆಫ್ ಶುಗರ್. ಸೊ ಪ್ಲೀಸ್ ಬಿ ಅವೇರ್. ಇದ್ರ ಬಗ್ಗೆ ಎಚ್ಚರ ಇರಲಿ. ಇನ್ ಮೈ ಲೈಫ್ ಐ ಹ್ಯಾವ್ ಸ್ಟಾಪ್ ಯೂಸಿಂಗ್ ಶುಗರ್. ನೀವು ಯೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ನೀವು ಸಕ್ಕರೆಯನ್ನು ನೀವು ತಗೋಬೇಕಾ ಬೇಡವಾ ಅನ್ನೋದನ್ನು ನೀವು ಯೋಚನೆ ಮಾಡಿ. ಐ ಹೋಪ್ ಈ ಮಾಹಿತಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಥ್ಯಾಂಕ್ ಯು ಆಲ್. ಸಿ ಯು ಇನ್ ಮೈ ನೆಕ್ಸ್ಟ್ ವಿಡಿಯೋ. ಥ್ಯಾಂಕ್ ಯು.